ವಾಟ್ಸ್ಆ್ಯಪ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಾಯ್ಸ್ ಕಲರ್ ಫಿಟ್ ಪಲ್ಸ್ 2 ಈ ಸ್ಮಾರ್ಟ್ ವಾಚ್ನ ಅನ್ಬಾಕ್ಸ್ ಮಾಡಿದ್ವಿ. ಕಳೆದ 2-3 ದಿವಸಗಳಿಂದ ನಾನು ವಾಚ್ನ ಯೂಸ್ ಮಾಡ್ತಿದ್ದೀನಿ ಅಂತ 2-2.5 ಸಾವಿರ ರೂಪಾಯಿ ಹತ್ರ ಇದರಲ್ಲಿ ಕಾಲಿಂಗ್ ಫೀಚರ್ ಅಂದ್ಬಿಟ್ಟು ಲೈಕ್ ನೀವು ನೋಟಿಫಿಕೇಶನ್ ನೋಡ್ಕೋಬಹುದು, ವಾಟ್ಸ್ಆ್ಯಪ್ ನೋಟಿಫಿಕೇಶನ್ ಆಗಲಿ, ಮೆಸೇಜಸ್ಗಳಾಗಲಿ, ಕಾಲ್ಸ್ಗಳನ್ನ ಕಂಟ್ರೋಲ್ ಮಾಡ್ಕೋಬಹುದು. ಇನ್ನೂ ತುಂಬಾ ಫೀಚರ್ಸ್ಗಳಿದೆ. ಡಿಸ್ಪ್ಲೇ ಮಾತ್ರ ಬೆಂಕಿ ಇದೆ ಅಂತ ಹೇಳ್ಬೋದು. ಸೊ ಖಂಡಿತ 2-2.5 ಸಾವಿರ ರೂಪಾಯಿ ಹತ್ರ ಈ ವಾಚ್ನ ನೀವು ಕೊಂಡ್ಕೋಬಹುದಾ. ಮತ್ತೆ ವಿಡಿಯೋ ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಸ್ವಲ್ಪ ಸೀಕ್ರೆಟ್ ಸರ್ಪ್ರೈಸ್ ಏನೋ ಕೊಟ್ಟಿದ್ವಿ. ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ ಆ ಸರ್ಪ್ರೈಸಸ್ಗಳೆಲ್ಲ ಇಲ್ಲೇ ಇವೆ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಸದ್ಯಕ್ಕೆ ಭಯ ಆಯ್ತು ಗುರು, ಅನ್ಬಾಕ್ಸಿಂಗ್ ಸಮಯ. ಹೊಸ ಚಾಕು ಬೇರೆ ತಂದ್ಬಿಟ್ಟಿದ್ವಿ. ಸೊ ಮೊದಲಾಗಿ ಬಾಕ್ಸ್ ನೋಡ್ಕೋಬಹುದು. ನಾಯ್ಸ್ ಅಂತ ಇದೆ, ಕಲರ್ ಫಿಟ್ ಪಲ್ಸ್ 2 ಅಂತ ಇದೆ. ಹಿಂದಿನ ಭಾಗದಲ್ಲಿ ಒಂದು ಸ್ಪೆಸಿಫಿಕೇಶನ್ ಕೊಟ್ಟವ್ರೆ. ಸದ್ಯಕ್ಕೆ ನಾವು ಪ್ಲಾಸ್ಟಿಕ್ ಅನ್ನ ಹೊಸ ಚಾಕು ಇಂದ ತೆಗೀರಂತೆ. ಎಸ್, ಓಕೆ, ಡನ್. ಸೊ ಬಾಕ್ಸ್ನ ಬೆಂಕಿ ಪಟ್ನ ಥರ ಓಪನ್ ಮಾಡಬೇಕು. ಎಸ್, ಓಪನ್ ಮಾಡಿದ ತಕ್ಷಣ ಮೊಟ್ಟ ಮೊದಲು ಒಂದು ಚಿಕ್ಕ ಕವರ್, ಅದರೊಂದಿಗೆ ಚಿಕ್ಕ ಬಾಕ್ಸ್ ಕೊಟ್ಟವ್ರೆ. ಸೊ ಇದ್ರ ಒಳಗಡೆ ತೆಗೆದ ತಕ್ಷಣ ರಿಷಬ್ ಅಂತವರು ಬಂದರು ನೋಡಿ. ಇದನ್ನ ಬಿಟ್ರೆ ಸ್ಟೀಕರ್ಸ್ ಕೊಡ್ತವ್ರೆ, ಮತ್ತೊಂದು ಯೂಸರ್ ಮ್ಯಾನ್ಯುವಲ್ ಇದೆ, ಆಯ್ತಾ. ಸೊ ಇದನ್ನ ಹೇಗೆ ಯೂಸ್ ಮಾಡೋದು ಇದ್ರ ಬಗ್ಗೆ ಎಲ್ಲ ಸಿಗತ್ತೆ ನಿಮಗೆ. ಇದನ್ನ ಬಿಟ್ರೆ ನಮ್ಮ ಮೇನ್ ಸ್ಮಾರ್ಟ್ ವಾಚ್, ಬ್ಲೂ ಕಲರ್ ಇದೆ ಇದು. ಎಸ್, ಈ ರೀತಿಯಾಗಿ ನೋಡೋಕೆ ಇದನ್ನ ಪಕ್ಕಕ್ಕಿಡ ಅಂತ. ಇದನ್ನ ಬಿಟ್ರೆ ಒಳಗಡೆ ಒಂದು ಒಳ್ಳೆ ಚಾರ್ಜಿಂಗ್ ಡಾಕ್ ಅನ್ನು ಹಾಕೊಟ್ಟವ್ರೆ. ಅದಕ್ಕೆ ಈ ಎಲ್ಲ ಅಸೆಸರಿನ ಸ್ವಲ್ಪ ಸೈಡ್ ಇಡೋಣ ಅಂತೆ. ಸೊ ಇದು ನಮ್ಮ ಮೇನ್ ಸ್ಮಾರ್ಟ್ ವಾಚ್. ಎಸ್, ಫಸ್ಟ್ ಲುಕಲ್ಲಿ ಸಖತ್ ಬಿಲ್ಡ್ ಕ್ವಾಲಿಟಿ ಅನ್ನ ಅನಿಸ್ತಾ ಇದೆ. ಡಿಸೈನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಸ್, ಮೊದಲನೇದಾಗಿ ವಾಚಸ್ ಎರಡೆರಡು ಇದೆ ನನ್ನ ಹತ್ರ. ನಾನು ಆಲ್ರೆಡಿ 2-3 ದಿವಸ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಜಸ್ಟ್ ಇವಾಗ ಅನ್ಬಾಕ್ಸ್ ಮಾಡಿದೆ. ಸೊ ನನ್ನ ಪ್ರಕಾರ ಇದ್ರಂತ ಡಿಸೈನ್ ಬಿಲ್ಡ್ ಕ್ವಾಲಿಟಿ ನನಗೆ ಹೇಗೆ ಅನಿಸ್ತು ಅಂತ ಕೇಳಿದ್ರೆ, ಎಸ್, ಇದು 2,000 ರೂಪಾಯಿಗೆ ಒಂದು ಒಳ್ಳೆ ಅತ್ಯುತ್ತಮ ಬಿಲ್ಡ್ ಕ್ವಾಲಿಟಿ ಒಳಗೂ ಬಂದಿದೆ. ಸೊ ಈ ರಬ್ಬರ್ ಸ್ಟ್ಯಾಪ್ಸ್ ಏನಿದೆ ಇದು ತುಂಬಾ ಸ್ಮೂತ್ ಆಗಿದೆ ಮತ್ತು ಕೈಗೆ ಲಾಂಗ್ ಟರ್ಮ್ ಹಾಕೊಂಡಾಗ ನಿಮ್ಗೆ ಬೆವರು ಬಿಡ್ತು, ಸ್ವಲ್ಪ ಏನೋ ಸ್ವೆಟ್ ಇಂದ ಪ್ರಾಬ್ಲಮ್ ಆಗ್ತಿದೆ. ಸೊ ಈ ರೀತಿ ಫೀಲ್ ಅನಿಸಲಿಲ್ಲ 2 ದಿವಸದಲ್ಲಿ. ತುಂಬಾ ಸ್ಮೂತ್ ಆಗಿ ಕಂಫರ್ಟೇಬಲ್ ಆಗಿ ಗಟ್ಟಿಯಾಗಿ ಹಿಡ್ಕೋಬಹುದು. ಇಷ್ಟಲ್ಲದೆ ಈ ಚಿಕ್ಕ ಚಿಕ್ಕ ಹೋಲ್ಸ್ ಏನಿದೆ ಇದು ಚಿಕ್ಕ ಸೈಜ್ ಹ್ಯಾಂಡ್ ಇತ್ತಂದ್ರೆ ಕೂಡ ಅವ್ರಿಗೂ ಕೂಡ ಪರ್ಫೆಕ್ಟ್ ಆಗಿ ಕೂಡತ್ತೆ, ಆಯ್ತಾ. ಸೊ ಈ ರೀತಿಯಾಗಿ ನೋಡ್ಕೋಬಹುದು. ಇನ್ನು ಮಾಡ್ಯೂಲ್ ಏನಿದೆ ಇದು ಕೂಡ ಪ್ರೀಮಿಯಂ ಕ್ವಾಲಿಟಿ ಅಂತ ಅನ್ಸುತ್ತೆ. ಸೈಡ್ ಎಡ್ಜಸ್ ಎಲ್ಲ ನೋಡ್ಕೋಬಹುದು. ಮತ್ತು ಸೈಡ್ ಫ್ರೇಮ್ ಏನಿದೆ ಇದು ಮೆಟಲ್ ನ ಕೊಟ್ಟಿದ್ದಾರೆ. ಹಿಂದಿನ ಭಾಗ ಕಂಪ್ಲೀಟ್ಲಿ ಪಾಲಿಕಾರ್ಬನೇಟ್ ಪ್ಲಾಸ್ಟಿಕ್ ಇದೆ. ಎಲ್ಲ ಸೆನ್ಸರ್ಸ್ ಗಳನ್ನ ಇಲ್ಲಿ ನೋಡ್ಕೋಬಹುದು. ಮತ್ತೊಂದು ಬಟನ್ ಕೊಡ್ತಿದ್ರೆ, ಆಯ್ತಾ. ಇದರಲ್ಲಿ ನಾಯ್ಸ್ ಲೋಗೋ ಕೂಡ ಇದೆ. ಒಟ್ಟಾರೆ 2,000 ರೂಪಾಯಿ 2,500 ರೂಪಾಯಿಗೆ ಇದ್ರ ಬಿಲ್ಡ್ ಕ್ವಾಲಿಟಿ ಡಿಸೈನ್ ಒಂದಿಗೆ ನಾನು ಹ್ಯಾಪಿ ಇದ್ದೀನಿ. ಇನ್ನು ಯಾವುದೇ ಸ್ಮಾರ್ಟ್ ವಾಚ್ ಹೋದ್ವಿ ಅಂತಂದ್ರೆ ಅದ್ರಂತ ಡಿಸ್ಪ್ಲೇ ನಿಜವಾಗ್ಲೂ ತುಂಬಾ ಮ್ಯಾಟರ್ ಆಗುತ್ತೆ. ಅದು ಟಚಸ್ ಅಲ್ಲಿ ಯೂಸಸ್ ಆಗಲಿ, ಲುಕ್ಸ್ ಆಗಿರಲಿ, ಎಲ್ಲದರಲ್ಲಿ ವಾಚ್ ಡಿಸ್ಪ್ಲೇ ಏನಿದೆ ತುಂಬಾ ಮ್ಯಾಟರ್ ಆಗುತ್ತೆ. ಸ್ಪೆಷಲಿ ನಾಯ್ಸ್ ನಲ್ಲಿ ನಾನು ರೀಸೆಂಟ್ಲಿ ನಾಯ್ಸ್ ಐಕಾನ್ 2 ನೋಡಿದೆ, ನಾಯ್ಸ್ ಪಲ್ಸ್ ಅನ್ಬಾಕ್ಸ್ ಮಾಡಿದೆ, ಇವಾಗ ಪಲ್ಸ್ 2 ಅನ್ಬಾಕ್ಸ್ ಮಾಡ್ತಿದ್ದೀನಿ. ಸೊ ಇದರಲ್ಲೆಲ್ಲ ಡಿಸ್ಪ್ಲೇ ನಲ್ಲಿ ನನಗೆ ಯಾವುದೇ ಕಮ್ಮಿ ಇದೆ ಇವರು ಕಂಜೂಸಿ ಮಾಡಿದ್ರೆ ಅಂತ ಅನ್ಸಲಿಲ್ಲ. ಸೊ ಮೇನ್ ಪರ್ಪಸ್ ಗೆ ಇವರು ಫೋಕಸ್ ಮಾಡಿದ್ರೆ ನಾಯ್ಸ್ ಇಲ್ಲಿ ಒಳ್ಳೆ ಕೆಲಸ ಮಾಡಿದೆ. 1.8 ಇಂಚಸ್ ಇರುವಂತಹ ಡಿಸ್ಪ್ಲೇ ಕೊಡ್ತಿದ್ದಾರೆ ವಿತ್ 550 ಪೀಕ್ ಬ್ರೈಟ್ನೆಸ್. ನಿಜವಾಗ್ಲೂ ಸಖತ್ ಆಗಿದೆ. ಈ ಪ್ರೈಸ್ ರೇಂಜ್ ಅಲ್ಲಿ ಒಳ್ಳೆ ಕೆಲಸ. ಮತ್ತೊಂದು ಬೆಸ್ಟ್ ಡಿಸ್ಪ್ಲೇ ಅಂತ ಹೇಳಿದ್ರು ಏನು ಕಮ್ಮಿ ಇಲ್ಲ. ಸೊ ಇದರಿಂದ ಬ್ರೈಟ್ನೆಸ್ ನಾನು ಯೂಸೇಜ್ ಅಲ್ಲಿ ನನಗೆ ಯಾವುದೇ ಹೊರಗಡೆ ಔಟ್ಡೋರ್ ಯಾವುದೇ ವಿಷಯ ಇಲ್ಲ, ನೋಟಿಫಿಕೇಶನ್ ಮೆಸೇಜ್ ನ ಆರಾಮಾಗಿ ಇದರಲ್ಲಿ ಓದ್ಕೋಬಹುದು. ಇಷ್ಟೆಲ್ಲ ಟಚ್ ರೆಸ್ಪಾನ್ಸಿವ್ ಏನಿದೆ. ನಾನು ಬೇರೆ ಈ ಪ್ರೈಸ್ ಅಂತೂ ವಾಚಸ್ ಗಳು ಯೂಸ್ ಮಾಡಿದ್ದೀನಿ. ಅಲ್ಲಿ ರೆಸ್ಪಾನ್ಸ್ ಬೇರೆ, ಇಲ್ಲಿ ರೆಸ್ಪಾನ್ಸ್ ಬೇರೆ. ಅಕ್ಯುರೇಟ್ ಆಗಿರುವಂತಹ ಟಚಸ್ ಗಳನ್ನ ನಾವಿಲ್ಲಿ ನೋಡ್ಕೋಬಹುದು. ಆದ್ರೆ ಇದರಲ್ಲಿ ಒಂದು ವಿಷಯ ಏನಪ್ಪಾ ಅಂತಂದ್ರೆ ಇದರಲ್ಲಿ ಬೆಜಲ್ಸ್ ಗಳು ಸ್ವಲ್ಪ ದೊಡ್ಡದಾಗಿದೆ ಅನ್ಸುತ್ತೆ. ಯಾವಾಗ ನನ್ನ ಫೇಸ್ ಫೋಟೋನ ಲೈಕ್ ನನ್ನ ವಾಲ್ ಪೇಪರ್ ನಾನು ವಾಚಲ್ಲಿ ಇಟ್ಕೋತೀನಿ ಅವಾಗ ಬೆಜಲ್ಸ್ ಎಲ್ಲ ಈ ರೀತಿಯಾಗಿ ನೋಡ್ಕೋಬಹುದು. ಸ್ವಲ್ಪ ವೈಟ್ ಕಲರ್ಸ್ ಗಳು ಇತ್ತಂತಂದ್ರೆ ಬೆಜಲ್ಸ್ ದೊಡ್ಡದಾಗಿ ಕಾಣಿಸುತ್ತೆ. ಬಟ್ ನೀವು ಆಲ್ಮೋಸ್ಟ್ ಬ್ಲಾಕ್ ವಾಲ್ ಪೇಪರ್ ನ ಯೂಸ್ ಮಾಡ್ತೀವಿ ಅಂತಂದ್ರೆ ಕಂಪ್ಲೀಟ್ಲಿ ಒಂದೇ ಡಿವೈಸ್, ಒಂದೇ ಡಿಸ್ಪ್ಲೇ ಇದೆ ಅಂತ ನಿಮ್ಗೆ ಫೀಲ್ ಕೊಡುತ್ತೆ. ಸೊ ಇದನ್ನೊಂದು ಅಪ್ಗ್ರೇಡ್ ಮಾಡಬೇಕಾಗಿತ್ತು. ಬಟ್ ನಿಮ್ಗೆ ಅಪ್ಲಿಕೇಶನ್ ಅಲ್ಲಿ 100+ ಬೇರೆ ಬೇರೆ ವಾಚ್ ಫೇಸಸ್ ಗಳು ಸಿಗುತ್ತೆ. ನೀವು ಕಸ್ಟಮ್ ಆಗಿ ಅಪ್ಲಿಕೇಶನ್ ಥ್ರೂ ನಿಮ್ಮ ಫೇಸ್ ಫೋಟೋನ ಲೈಕ್ ನಿಮ್ಮ ಫೋಟೋಸ್ ಗಳನ್ನ ಇದರಲ್ಲಿ ಮೆಮೊರಿ ಸಲುವಾಗಿ ಕೂಡ ಆಡ್ ಮಾಡ್ಕೋಬಹುದು. ಸೊ ಇದು ಕೂಡ ಒಂದು ಒಳ್ಳೆಯ ಫೀಚರ್. ಡಿಸ್ಪ್ಲೇ ಈ ಪ್ರೈಸ್ ರೇಂಜ್ ಅಲ್ಲಿ ಸಖತ್ ಆಗಿದೆ. ಇನ್ನು ವಾಚ್ ಮೆನ್ಯೂ ಮತ್ತು ಸೆನ್ಸರ್ ಹೋದ್ವಿ ಅಂತಂದ್ರೆ ನೀವು ಸೆನ್ಸರ್ಸ್ ಅಲ್ಲಿ ಲೈಕ್ ಕಾಲ್ಸ್ ಗಳನ್ನ ಅಕ್ಸೆಪ್ಟ್ ಮಾಡಕ್ಕಾಗಲ್ಲ, ರಿಸೀವ್ ಮಾಡಕ್ಕಾಗಲ್ಲ. ಬಟ್ ನೀವು ಕಾಲ್ಸ್ ಗಳನ್ನ ಡಿಸ್ಕನೆಕ್ಟ್ ಮಾಡ್ಕೋಬಹುದು. ಇಷ್ಟೇ ಅಲ್ಲದೆ ಇದರಲ್ಲಿ ವಾಟ್ಸ್ಆಪ್ ನೋಟಿಫಿಕೇಶನ್ಸ್ ಗಳು, ಮೆಸೇಜಸ್ ಗಳನ್ನ ಕ್ಲಿಯರ್ ಆಗಿ ನೀವು ಓದ್ಕೋಬಹುದು. ನಾರ್ಮಲ್ ಮೆಸೇಜಸ್ ನ ಓದ್ಕೋಬಹುದು. ಕೆಲವೊಂದು ಟೈಮ್ ಲಾಂಗ್ ಮೆಸೇಜ್ ಅಂತಂದ್ರೆ ಡಿಸ್ಪ್ಲೇ ಸೈಡ್ ಅಲ್ಲಿ ಸ್ವಲ್ಪ ಫಸ್ಟ್ ಅಕ್ಷರ ಎಲ್ಲ ಕಾಣಿಸಕ್ ಆಗಲ್ಲ. ಬಟ್ ಒಂದು ನೋಟಿಫಿಕೇಶನ್ ಸಿಗ್ತಾ ಇದೆ. ಸೊ ಇದೊಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಬಟ್ ಇದೇ 2,500 ಹತ್ರ 3,000 ರೂಪಾಯಿ ಮತ್ತೆ ವಾಚಸ್ ನೋಡ್ಕೊಂಡ್ರಿ ಅಲ್ಲೆಲ್ಲ ನಿಮಗೆ ಕಾಲಿಂಗ್ ಫೀಚರ್ ಸಿಗ್ತಾರಂತ ವಾಚಸ್ ಗಳಿದೆ. ಬಟ್ ಇಲ್ಲಿ ಆ ಫೀಚರ್ ಮಿಸ್ಸಿಂಗ್ ಇದೆ. ಇನ್ನು ಸೆನ್ಸರ್ ಹೋದ್ವಿ ಅಂತಂದ್ರೆ ನಾಯ್ಸ್ ಹೆಲ್ತ್ ಆಪ್ಷನ್ ಅಲ್ಲಿ ನಿಮಗೆ ತುಂಬಾ ಫೀಚರ್ಸ್ ಗಳನ್ನ ಕೊಡ್ತಿದ್ದಾರೆ, ಆಯ್ತಾ. ಫಾರ್ ಎಕ್ಸಾಂಪಲ್ ಆಕ್ಟಿವಿಟಿ ರೆಕಾರ್ಡ್ ಆಗಿರ್ಲಿ, ಹಾರ್ಟ್ ರೇಟ್ ಸೆನ್ಸರ್, SpO2 ಆಗಿರ್ಲಿ, ಸ್ಟ್ರೆಸ್ ನ ಕೂಡ ಮಾನಿಟರ್ ಮಾಡ್ಕೋಬಹುದು, ಸ್ಲೀಪ್ ಮತ್ತು ಫಿಮೇಲ್ಸ್ ಇರುವಂತ ಬೇರೆ ಬೇರೆ ಹೊಸ ಆಕ್ಟಿವಿಟೀಸ್ ನ ಕೂಡ ಇದರಲ್ಲಿ ಆಡ್ ಮಾಡಿದ್ದಾರೆ. ಸೊ ಈ ಸೆನ್ಸರ್ಸ್ ಗಳನ್ನ ನಿಜವಾಗ್ಲೂ ತುಂಬಾ ಅಕ್ಯುರೇಟ್ ಆಗಿ ವರ್ಕ್ ಆಗುತ್ತೆ. ಸೊ ನಾನು ಆಲ್ರೆಡಿ ಟೆಸ್ಟ್ ಮಾಡಿ ನಿಮಗೆ ತಿಳಿಸ್ತಿದ್ದೀನಿ. ಇನ್ನು ಇದರಲ್ಲಿರುವಂತ ಮೆನ್ಯೂ ಸಿಸ್ಟಮ್ ಹೋದ್ವಿ ಅಂತಂದ್ರೆ ಟಚ್ ರೆಸ್ಪಾನ್ಸ್ ಎಲ್ಲ ಸಖತ್ ಆಗಿದೆ, ಆಯ್ತಾ. ಡಿಸ್ಪ್ಲೇ ನಲ್ಲಿ ನೋಡ್ಕೋಬಹುದು. ಮೊದಲು ನಾಯ್ಸ್ ಹೆಲ್ತ್ ಆಗಿರೋ ವರ್ಕೌಟ್ ಆಗಿರ್ಲಿ, ಸ್ಟಾರ್ಟ್ ರೆಕಾರ್ಡ್, ಮ್ಯೂಸಿಕ್ಸ್ ಗಳನ್ನ ಕಂಟ್ರೋಲ್ ಮಾಡ್ಕೋಬಹುದು, ಮೆಸೇಜಸ್ ಗಳಿದೆ, ವೆದರ್
ವೆದರ್, ಸ್ಮಾರ್ಟ್ ವಾಚ್, ಅಲಾರಾಮ್, ಕ್ಯಾಮ್ರಾ ಕೂಡ ಇದೆ, ಫೈಂಡ್ ಮೈ ಫೋನ್ ಡಿವೈಸ್ ಮತ್ತು ಸೆಟ್ಟಿಂಗ್ಸ್ ಅಲ್ಲಿ ಹೋದ ತಕ್ಷಣ ನಿಮಗೆ ಸ್ಕ್ರೀನ್ಸ್ ಅಲ್ಲಿ ಲೈಕ್ ಬೇರೆ ಬೇರೆ ಡೈಲ್ ಸೆಟ್ಟಿಂಗ್ಸ್ ಆಪ್ಷನ್ ಕೊಡ್ತಿದ್ದಾರೆ. ಸ್ಕ್ರೀನ್ ಟೈಮ್ ಔಟ್ ನ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಲೈಕ್ ಕೆಳಗಡೆ ಡಿ ನಾಟ್ ಡಿಸ್ಟರ್ಬ್ ಮೋಡ್, ಬ್ರೈಟ್ನೆಸ್ ಅಡ್ಜಸ್ಟ್ ಮಾಡ್ಕೋಬಹುದು. ಇನ್ನು ತುಂಬಾ ಫೀಚರ್ಸ್ ಗಳನ್ನ ಕೊಡ್ತಿದ್ದಾರೆ. ಖಂಡಿತ ನೀವು ಅಪ್ಲಿಕೇಶನ್ ಕೂಡ ಕನೆಕ್ಟ್ ಮಾಡ್ಕೊಂಡ್ರೆ ಅಲ್ಲಿ ಇನ್ನಷ್ಟು ಹೆಚ್ಚಿನ ಫೀಚರ್ಸ್ ಗಳು ಸಿಗುತ್ತೆ. ಆಕ್ಟಿವ್ಲಿ 54 ಸ್ಪೋರ್ಟ್ಸ್ ಮೋಡ್ ಗಳು ಸಿಗುತ್ತೆ. ಎಲ್ಲ ನಿಮ್ಮ ಅಪ್ಲಿಕೇಶನ್ ಕಂಟ್ರೋಲ್ ಮಾಡ್ಕೋಬಹುದು. ಸೊ ಇವ್ರ ಅಪ್ಲಿಕೇಶನ್ ಹೆಸರು ಬಂದ್ಬಿಟ್ಟು ನಾಯ್ಸ್ ಫಿಟ್ ಅಂತ ಇದೆ. ಸೊ ಹೋಮ್ ಮೆನು ನೋಡ್ಕೋಬಹುದು ನಿಮ್ ಡೈಲಿ ಆಕ್ಟಿವಿಟೀಸ್ ಮತ್ತು ಎಷ್ಟೊಂದು ಸ್ಟೆಪ್ಸ್ ಗಳನ್ನ ಅಕೌಂಟ್ ಮಾಡಿದ್ರೆ ಇದೆಲ್ಲ ನಿಮ್ಗೆ ತೋರಿಸ್ಕೊಡುತ್ತೆ. ಸೊ ಎಕ್ಸ್ಪ್ಲೋರ್ ಹೋದ್ರೆ ತುಂಬಾ ಡೀಟೇಲ್ಸ್ ಗಳಿದೆ ಮತ್ತು ಶಾಪ್ ಮತ್ತು ಮೈ ಡಿವೈಸ್ ಹೋದ್ರೆ ನಿಮಗೆ ನೋಟಿಫಿಕೇಶನ್ ಡೆಡಿಕೇಟೆಡ್ಲಿ ನಿಮಗೆ ಎನೇಬಲ್ ಮಾಡ್ಕೊಂಡ್ರೆ ನೀವು ಯಾವ ಅಪ್ಲಿಕೇಶನ್ ಬೇಕು ಅದನ್ನೆಲ್ಲ ಇಲ್ಲಿ ಎಕ್ಸೆಸ್ ಮಾಡ್ಕೋಬಹುದು. ಕೆಳಗಡೆ ಕಾಲ್ ಅಲರ್ಟ್ ಆಗಿರಲಿ, ಹೆಲ್ತ್ ಮಾನಿಟರಿಂಗ್ ಅಲ್ಲಿ ಕೂಡ ತುಂಬಾ ಬೇರೆ ಬೇರೆ ಫೀಚರ್ಸ್ ಗಳನ್ನ ಕೊಡ್ತಿದ್ದಾರೆ. ಸೊ ನಿಮ್ಮ ನೀರು ಕುಡಿಯುವಂತ ಡ್ರಿಂಕಿಂಗ್ ಆಕ್ಟಿವಿಟೀಸ್ ಮತ್ತು ಅದರಲ್ಲಿ ಕೂಡ ನೀವು ಅಲಾರಾಮ್ಸ್ ಗಳು ಮತ್ತೆ ರಿಮೈಂಡರ್ಸ್ ಗಳನ್ನ ಸೆಟ್ ಮಾಡ್ಕೋಬಹುದು. ಸೊ ಇಲ್ಲಿ ಈ ಬಜೆಟ್ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಇದ್ರ ಜೊತೆಗೆ ಚೆನ್ನಾಗಿದೆ ಆಯ್ತಾ ಮತ್ತು ತುಂಬಾ ಒಳ್ಳೆ ಫೀಚರ್ಸ್ ಗಳನ್ನ ಕೂಡ ಇದರಲ್ಲಿ ಕೊಡ್ತಿದ್ದಾರೆ. ಇನ್ನು ಕೊನೆಯದಾಗಿ ಇದರಂತ ಬ್ಯಾಟ್ರಿ ಲೈಫ್ ಹೇಗೆ, ಯೂಸೇಜ್ ಹೇಗೆ ಅಂತ ಹೇಳಿದ್ರೆ ಕಂಪನಿ ಹೇಳುತ್ತೆ ಆಫಿಷಿಯಲ್ 7 ರಿಂದ 10 ದಿವಸ ಅಂತ ಹೇಳುತ್ತೆ. ಬಟ್ ಖಂಡಿತ ನಾನು ಯೂಸ್ ಮಾಡಿದ ಪ್ರಕಾರ ಇದು ಅಷ್ಟೊಂದು ಬ್ಯಾಕಪ್ ಏನೋ ಕೊಡಲ್ಲ ಆಯ್ತಾ. ಈಗ ಆಲ್ರೆಡಿ ನನ್ನ ಹತ್ರ ಇರೋದು 11% ಬ್ಯಾಟ್ರಿ ಮಾತ್ರ ಉಳಿದಿದೆ. ಸೊ ಇದು ನನ್ನ ಪ್ರಕಾರ 5 ದಿವಸ ಅಟ್ಲೀಸ್ಟ್ ನೀವು ಸ್ವಲ್ಪ ನಾರ್ಮಲ್ ಯೂಸೇಜ್ ಇದ್ರೆ ಅಂತಂದ್ರೆ 6 ದಿವಸ ಬರುತ್ತೆ. ಹೆವಿಯಾಗಿ ಯೂಸ್ ಮಾಡ್ತಿದ್ರೆ ಅಂದ್ರೆ ಆಬ್ವಿಯಸ್ಲಿ ಇನ್ನೂ ಕಮ್ಮಿ ಲೈಫ್ ಸಿಗ್ಬೋದು. ಸೊ ಖಂಡಿತ 2,500 ರೂಪಾಯಿಗೆ ಅಮೆಝಾನ್ ಸಿಗ್ತಾ ಇದೆ. ನೀವು ನೋಡ್ಕೋಬಹುದು. ಇಂಟ್ರೊಡಕ್ಟರಿ ಆಫರ್ ಎಲ್ಲ ಆಲ್ರೆಡಿ ಮುಗಿದೋಗಿದೆ. 2,000 ರೂಪಾಯಿ ಸಿಗ್ತಾ ಇತ್ತು. ಬಟ್ 2,500 ರೂಪಾಯಿ ಕೂಡ ಸ್ಟಿಲ್ ಇದೊಂದು ಬೆಸ್ಟ್ ಡೀಲ್. ಬಟ್ ಇನ್ನು ನೀವು 500 ರೂಪಾಯಿ 1,000 ರೂಪಾಯಿ ಜಾಸ್ತಿ ಆಗ್ತದೆ ಅಂದ್ರೆ ಇದಕ್ಕಿಂತ ಸಖತ್ ಆಗಿರುವಂತ ಮಾರ್ಕೆಟ್ ಅಲ್ಲಿ ವಾಚಸ್ ಸಿಗುತ್ತೆ. ಅದರೆಲ್ಲ ಕಾಲಿಂಗ್ ಫೀಚರ್ಸ್ ಗಳು, ಇನ್ನಷ್ಟು ಡಿಸ್ಪ್ಲೇ ನಲ್ಲಿ ಇಂಪ್ರೂವ್ಮೆಂಟ್ ಎಲ್ಲ ಸಿಗುತ್ತೆ. ಬೇರೆ ಬೇರೆ ಫೀಚರ್ಸ್ ಕೂಡ ಇದೆ. ಸೊ ನಾಯ್ಸ್ ಅಲ್ಲೇ ಇದೆ, ಬೇರೆ ಬ್ರ್ಯಾಂಡ್ಸ್ ಎಲ್ಲ ನಾಯ್ಸ್ ಅಲ್ಲೇ ಇದೆ. ಸೊ ಅದನ್ನ ಕೂಡ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ಸುತ್ತೆ. ಇನ್ನು ಗಿವ್ ಅವೇ ಎಲ್ಲ ಏನಪ್ಪಾ ಅಂತ ನೀವು ಕೇಳ್ತಿದ್ದೀರಾ ಅಂತಂದ್ರೆ, ಎಸ್ ನಾನು ಬ್ರ್ಯಾಂಡ್ ನ್ಯೂ ಪ್ಯಾಕ್ ಪೀಸ್ ಕೊಡ್ತೀನಿ ಆಯ್ತಾ. ಹೊಸದಾಗಿದೆ, ಇನ್ನು ಹೊಡೆದಿಲ್ಲ ಇದನ್ನ. ಸೊ ಈ ಒಂದು ವಾಚ್ ಅನ್ನ ನಿಮ್ಗೆ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ನೀವು ಜಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ವಿಡಿಯೋನ ಮೊದಲು ಲೈಕ್ ಮಾಡಬೇಕು, ಒಂದು ಕಮೆಂಟ್ ಮಾಡಬೇಕು ಮತ್ತೆ ಶೇರ್ ಮಾಡಬೇಕು. ಇಷ್ಟೇ ಅಲ್ಲದೆ ನಾನು ರ್ಯಾಂಡಮ್ಲಿ ಒಂದು ಕಮೆಂಟ್ ಅನ್ನ ಪಿಕ್ ಮಾಡಿಬಿಟ್ಟು ನಿಮ್ಮಲ್ಲಿ ಒಬ್ಬರಿಗೆ ಯಾರಾದ್ರೂ ವಿನ್ನರ್ನ ಚೂಸ್ ಮಾಡಿ. ಇವತ್ತು ಎಷ್ಟಪ್ಪ ಡೇಟು 21. ಎಸ್ ಇವತ್ತು 21 ಅಂದ್ರೆ ನಾನು 25ಗೆ ಯಾರು ವಿನ್ನರ್ಸ್ ಅಂತ ಅನೌನ್ಸ್ಮೆಂಟ್ ಮಾಡ್ತೀವಿ. ಅದಕ್ಕೆ ನೀವು ಟೆಲಿಗ್ರಾಮ್ ಅಲ್ಲಿ ಬರಬೇಕಾಗಿದೆ. ಟೆಲಿಗ್ರಾಮ್ ಅಲ್ಲಿ ಕೂಡ 2ನೇ ವಾಚ್ ಗಿವ್ ಅವೇ ನಡೀತಾ ಇದೆ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಆಗಿದೆ, ಟೆಲಿಗ್ರಾಮ್ ಅಲ್ಲಿ ಆಗ್ತಾ ಇದೆ, ಇದು ಯೂಟ್ಯೂಬ್ ನಲ್ಲಿ ಆಗ್ತಾ ಇದೆ. ಸೊ ಈ ರೀತಿಯಾಗಿ ಗಿವ್ಸ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಮತ್ತೆ ಆಕ್ಟಿವ್ ಇರೋಗೋಸ್ಕರ ಇನ್ಸ್ಟಾಗ್ರಾಮ್ ಮತ್ತು ನಮ್ಮನ್ನ ಟೆಲಿಗ್ರಾಮ್ ಅಲ್ಲಿ ಫಾಲೋ ಮಾಡಿ. ಸಿನಿಮಾದೊಳಗೆ ನೆಕ್ಸ್ಟ್ ಒನ್ ನಮಸ್ಕಾರ.